ಒಂದು ಸಮಯದಲ್ಲಿ ಕರ್ನಾಟಕ ರಾಜ್ಯದ ಅತಿ ದೊಡ್ಡ ತಾಲೂಕು ಅನ್ನುವಂಥ ಹೆಗ್ಗಳಿಕೆ ಪಾತ್ರವಾಗಿದ್ದ ಕೊಳ್ಳೇಗಾಲ ಕೇವಲ ರೇಷ್ಮೆಗೆ ಮಾತ್ರ ಫೇಮಸ್ ಅಲ್ಲ, ರಾಜಕೀಯ ಜಿದ್ದಾಜಿದ್ದಿಗೂ ಕೂಡ ಫೇಮಸ್. ಯಾಕಂದರೆ ಇಲ್ಲಿ ಬಿ ಎಸ್ ಪಿಯಿಂದ ಗೆದ್ದು ಅದಾದ ನಂತರ ಕಮಲವನ್ನು ಹಿಡಿದಂಥ ಮಹೇಶ್ ಕುಮಾರಿಂದ ಹಿಡಿದು ಪಕ್ಷೇತರ ಅಭ್ಯರ್ಥಿ ಬಿ ಪುಟ್ಟಸ್ವಾಮಿಯವರೆಗೂ ಕೂಡ ಪ್ರಬಲ ಪೈಪೋಟಿ ಎದುರಾಗ್ತಾ ಇದೆ. ಇವತ್ತಿನ ಕಾಲ್ ಮಾಡಿ ಓಟ್ ಮಾಡಿಯ ಎರಡನೇ ಸಮೀಕ್ಷೆ ಕೊಳ್ಳೇಗಾಲ ಕ್ಷೇತ್ರ. ಈ ಕ್ಷೇತ್ರದಿಂದ ಪವರ್ ಟಿವಿಗೆ ಸಾವಿರಾರು ಕರೆಗಳಾಗಮಿಸಿದ್ವು. ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಮತದಾರರು ಯಾವ ಪಕ್ಷದ ಪರವಾಗಿ ತಮ್ಮ ಒಲವನ್ನು ತೋರಿಸ್ತಿದ್ದಾರೆ, ಕೊಳ್ಳೇಗಾಲದಲ್ಲಿ ಟ್ರೆಂಡ್ ಹೇಗಿದೆ, ಕೊಳ್ಳೇಗಾಲದಲ್ಲಿ ಯಾರ ಬಲಾಬಲ ಹೇಗೆಗಿದೆ, ಇಲ್ಲಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನುವಂಥ ಪ್ರಶ್ನೆಗಳಿಗೆ ನಿಮ್ಮ ಪವರ್ ಟಿವಿ ಉತ್ತರವನ್ನು ಕಂಡುಕೊಂಡಿದೆ. ಚಾಮರಾಜನಗರ ಜಿಲ್ಲೆಯ ಪ್ರಮುಖ ಕ್ಷೇತ್ರಗಳಲ್ಲಿ ಒಂದು ಕೊಳ್ಳೇಗಾಲ ಕ್ಷೇತ್ರ. ಹಾಗಾದರೆ ಈ ಕೊಳ್ಳೇಗಾಲದಲ್ಲಿ ಯಾವ ಪಕ್ಷ ಗೆಲುವನ್ನು ಸಾಧಿಸುತ್ತೆ, ಯಾವ ಪಕ್ಷ ಈ ಬಾರಿ ತನ್ನ ಎಂ ಎಲ್ ಎನ ಈ ಕ್ಷೇತ್ರದಲ್ಲಿ ನೀಡುತ್ತೆ? ಕೊಳ್ಳೇಗಾಲದ ಮತದಾರರು ಸುಮಾರು ನಿಮ್ಮ ಮಕ್ಕಳಿಗೆ ದುಡ್ಡಿನ ಪಾಠ ಮಾಡದಿದ್ರೆ ದುಡ್ಡು ಮಾಡೋದಿರಲಿ, ಅವ್ರು ನಿಮ್ಮನ್ನೇ ಮಾರಾಟ ಮಾಡಿಬಿಡ್ತಾರೆ. ಹುಷಾರ್, ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ ಮಕ್ಕಳಿಗೆ ದುಡ್ಡಿನ ಪಾಠ ಮಾಡೋದು ಹೇಗೆ ಅಂತ ಕಲಿಯಿರಿ. 11,797 ಪುರುಷರು, 1087 ಮಹಿಳೆಯರು ಇವತ್ತು ಪವರ್ ಟಿವಿಯ ಈ ಚುನಾವಣಾ ಪೂರ್ವ ಸಮೀಕ್ಷೆ ಕಾಲ್ ಮಾಡಿದ್ದಾರೆ. ಹಾಗಾದ್ರೆ ಯಾರ ಪರವಾಗಿ ಎಷ್ಟು ಮತಗಳನ್ನು ಹಾಕಿದ್ದಾರೆ ಅನ್ನೋದನ್ನ ಬನ್ನಿ ನೋಡೋಣ. ಬಿ ಪುಟ್ಟಸ್ವಾಮಿ ಇತರೆ ಕ್ಯಾಂಡಿಡೇಟ್ ಇವರು 3,892 ಪಡೆದುಕೊಂಡಿದ್ದಾರೆ ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ. ಬಿಜೆಪಿ 3,972 ಮತಗಳನ್ನು ಪಡೆದುಕೊಂಡಿದೆ. 3,633 ಪುರುಷರು, 339 ಮಹಿಳೆಯರು ಬಿಜೆಪಿ ಪರವಾಗಿದ್ದರೆ ಜೆ ಡಿ ಎಸ್ ಜಾತ್ಯತೀತ ಜನತಾದಳ ಕೇವಲ 512 ಮತಗಳನ್ನು ಮಾತ್ರ ಪಡೆದುಕೊಂಡಿದೆ. 443 ಪುರುಷರು, 69 ಮಹಿಳೆಯರು ಜೆ ಡಿ ಎಸ್ ಪರವಾಗಿ ತಮ್ಮ ಒಲವನ್ನು ತೋರಿಸಿದ್ರೆ ಕಾಂಗ್ರೆಸ್ ಪಕ್ಷದ ಪರವಾಗಿ 4,508 ಮತಗಳು ಚಲಾವಣೆಯಾಗಿದೆ. ಕಾಂಗ್ರೆಸ್ಗೆ ಪುರುಷ ಮತದಾರರು 4,110 ಜನ ಓಟು ಮಾಡಿದ್ದಾರೆ, ಮಹಿಳೆಯರು 398 ಜನ ಓಟು ಮಾಡಿದ್ದಾರೆ. ಸೊ ಕೊಳ್ಳೇಗಾಲ ಕ್ಷೇತ್ರದಲ್ಲಿ ಕಾಂಗ್ರೆಸ್ 35% ಮತಗಳನ್ನು ಪಡೆದುಕೊಳ್ಳೋದ್ರ ಮುಖಾಂತರ ಮುನ್ನೆಲೆಯಲ್ಲಿ ಕಾಣ್ತಾ ಇದೆ. ಬಿಜೆಪಿ ಸ್ವಲ್ಪ ಹಿನ್ನಡೆ, 31% ಮತಗಳನ್ನು ಬಿಜೆಪಿ ಪಡೆದುಕೊಂಡಿದೆ. ಜಾತ್ಯತೀತ ಜನತಾದಳ ಕೇವಲ 4% ಮತಗಳನ್ನು ಪಡೆದುಕೊಂಡಿದೆ. ಆದರೆ ಇತರೆ ಅಭ್ಯರ್ಥಿ ಬಿ ಪುಟ್ಟಸ್ವಾಮಿಯವರ ಪರವಾಗಿ 30% ಮತವನ್ನು ಅಲ್ಲಿನ ಮತದಾರರು ಹಾಕಿದ್ದಾರೆ. ಬಿಜೆಪಿ ವಿರುದ್ಧ 536 ಅಂತರಗಳ ಮುನ್ನಡೆಯನ್ನು ಕಾಂಗ್ರೆಸ್ ಕಾಯ್ದುಕೊಂಡಿದೆ. ಸೊ ಇಲ್ಲಿ ನೆಕ್ ಟು ನೆಕ್ ಫೈಟ್ ಇದೆ. ಇವತ್ತಿನ ಎರಡನೆಯ ಕ್ಷೇತ್ರ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳ ಪೈಪೋಟಿಯ ಚುನಾವಣೆ ನಡೆಯುತ್ತೆ ಅನ್ನೋದನ್ನು ಚುನಾವಣಾ ಪೂರ್ವ ಸಮೀಕ್ಷೆ ತಿಳಿಸ್ಕೊಡ್ತಾ ಇದೆ. ಸದ್ಯದ ಮಟ್ಟಿಗೆ ಕಾಂಗ್ರೆಸ್ ಅಲ್ಲಿ ಮುನ್ನಡೆಯನ್ನು ಕಂಡುಕೊಳ್ತಾ ಇದೆ ಸದ್ಯದ ಟ್ರೆಂಡ್ ಪ್ರಕಾರವಾಗಿ. ಆದರೆ ಬಿಜೆಪಿ ಮತ್ತು ಇತರೆ ಅಭ್ಯರ್ಥಿ ಬಿ ಪುಟ್ಟಸ್ವಾಮಿ ಕೂಡ ಇಲ್ಲಿ ಬಹಳ ಪ್ರಬಲ ಪೈಪೋಟಿಯನ್ನು ಕಾಂಗ್ರೆಸ್ಗೆ ನೀಡಿದ್ದಾರೆ. ಜೊತೆಗೆ ಇಲ್ಲಿ ಆಕಾಂಕ್ಷಿಗಳ ಪಟ್ಟಿ ಕೂಡ ಬಹಳಷ್ಟು ದೊಡ್ಡದಿದೆ. ಒಂದಿಷ್ಟು ಜನ ಟಿಕೆಟ್ಗಾಗಿ ಈಗಾಗಲೇ ರಾಜ್ಯ ನಾಯಕರಿಗೆ ದುಂಬಾಲು ಬಿದ್ದಿದ್ದಾರೆ, ನಮಗೆ ಕೊಡಿ ನಮಗೆ ಕೊಡಿ ಅನ್ನುವಂಥ ಮಾತುಗಳನ್ನು ಆಡ್ತಿದ್ದಾರೆ. ನಮಗೊಂದು ವೇಳೆ ಟಿಕೆಟ್ ಕೊಟ್ಟರೆ ಅತಿ ಹೆಚ್ಚಿನ ಲೀಡಲ್ಲಿ ನಾವು ಗೆದ್ದುಕೊಂಡು ಬರ್ತೀವಿ ಅಂತ ಕೂಡ ಹೇಳಿದ್ದಾರೆ. ಬಿಜೆಪಿ ಟಿಕೆಟ್ಗಾಗಿ ಶಾಸಕ ಎನ್ ಮಹೇಶ್ ಮತ್ತು ನಂಜುಂಡಸ್ವಾಮಿ ನಡುವೆ ಪೈಪೋಟಿ ಇದೆ. ಬಿಜೆಪಿಯಿಂದ ಪೊಲೀಸ್ ಅಧಿಕಾರಿ ಮಹಾನಂದ ಹೆಸರು ಕೂಡ ಬಹಳ ಮುಂಚೂಣಿಯಲ್ಲಿದೆ. ಯುವ ನಾಯಕರು ಇವರು ಮಹಾನಂದ ಹೆಸರು ಹೇಳಿ ಬಿಜೆಪಿಗೆ ಮತ ಹಾಕಿದ್ದಾರೆ ಬಹಳಷ್ಟು ಜನ ಮತದಾರರು. ಅಂದರೆ ಬಿಜೆಪಿಗೆ ಬಂದಿರೋ 3,800 ಓಟುಗಳ ಪೈಕಿ ಮಹಾನಂದ ಅವರ ಹೆಸರು ಬಹಳಷ್ಟು ಕೇಳಿಬರ್ತಾ ಇದೆ. ಯಾಕಂದರೆ ಕೊರೋನಾ ಸಮಯದಲ್ಲಿ ಇವರು ಇಲ್ಲಿ ಬಹಳ ಕೆಲಸ ಮಾಡಿದ್ದಾರೆ. ಜೊತೆಗೆ ಕಾಂಗ್ರೆಸ್ ಪಕ್ಷದಿಂದ ಕೃಷ್ಣಮೂರ್ತಿ, ಬಾಲರಾಜು ಮತ್ತು ಜಯಣ್ಣ ಇವರ ಮೂವರ ನಡುವೆ ತೀವ್ರ ಪೈಪೋಟಿ ಇದೆ. ರಾಷ್ಟ್ರೀಯ ಪಕ್ಷಗಳಿಗೆ ಪಕ್ಷೇತರ ಅಭ್ಯರ್ಥಿ ಬಿ ಪುಟ್ಟಸ್ವಾಮಿ ಕೂಡ ಬಹಳ ಪ್ರಬಲ ಪೈಪೋಟಿಯನ್ನು ನೀಡುತ್ತಿದ್ದಾರೆ. ಕೊಳ್ಳೇಗಾಲ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಹಾಗಾದರೆ ಈ ಬಾರಿ ಮತ್ತೆ ಗೆಲುವಿನ ನಗೆ ಬೀರುತ್ತಾ ಅನ್ನೋದನ್ನು ಕಾದ್ ನೋಡಬೇಕು. ಸದ್ಯದ ಟ್ರೆಂಡ್ ಪ್ರಕಾರವಾಗಿ ಕಾಂಗ್ರೆಸ್ ಇಲ್ಲಿ ಮುನ್ನಡೆಯನ್ನು ಕಾಯ್ದುಕೊಂಡಿದೆ. ಆದರೆ ಡಿಫ್ರೆನ್ಸ್ ಏನು ಬಹಳ ಕಾಣ್ತಾ ಇಲ್ಲ, ಗಮನಿಸ್ತಾ ಇದ್ದೀರಿ. ಕಾಂಗ್ರೆಸ್ 5%, ಬಿಜೆಪಿ 31%, ಇತರೆ ಅಂದರೆ ಪಕ್ಷೇತರ ಅಭ್ಯರ್ಥಿ 30%. ಕೊಳ್ಳೇಗಾಲ ಕ್ಷೇತ್ರದಲ್ಲಿ ಮೂರು ಪ್ರಬಲ ಪೈಪೋಟಿಗಳು ಕಾಣ್ತಾ ಇದೆ. ಎರಡು ರಾಷ್ಟ್ರೀಯ ಪಕ್ಷಗಳಿದ್ರೆ ಇನ್ನೊಂದು ಕಡೆಯಲ್ಲಿ ಪಕ್ಷೇತರ ಅಭ್ಯರ್ಥಿ ಕೂಡ ಬಹಳ ಜನಮನ್ನಣೆಯನ್ನು ಗಳಿಸ್ಕೊಂಡಂತ ಕಾಣ್ತಾ ಇದೆ. ಇಲ್ಲಿ ಆಡಳಿತ ವಿರೋಧಿ ಅಲೆ ಎದ್ದು ಕಾಣ್ತಾ ಇದೆ. ಪರವಾಗಿ ಬಹಳಷ್ಟು ಜನ ಓಟ್ ಮಾಡೋದಕ್ಕೆ ಹಿನ್ನಡೆಯನ್ನು
ಅಂದ್ರೆ ಹಿಂಜರಿತಿದ್ದಾರೆ. ಆದ್ರೆ ಬಿಜೆಪಿ ಅಲ್ಲಿ ಒಂದು ವೇಳೆ ಮಹಾನಂದಗೆ ಟಿಕೆಟ್ ಕೊಟ್ಟಿದ್ದ ಹೌದಾದ್ರೆ ನಮ್ಮ ಓಟ್ ನೇರವಾಗಿ ಮಹಾನಂದ ಅವರಿಗೆ ಅಂತ ಹೇಳಿ ಒಂದಿಷ್ಟು ಜನ ಮತದಾರರು ಅದರಲ್ಲೂ ಬಹಳ ಪ್ರಮುಖವಾಗಿ ಯುವ ಮತದಾರರು ಹೇಳ್ತಿದ್ದಾರೆ. ಯಾಕಂದ್ರೆ ಮಹಾನಂದ ಅವರು ಮಾಡಿದಂತ ಒಂದಿಷ್ಟು ಕೆಲಸಗಳು ಕರೋನಾ ಸಂದರ್ಭದಲ್ಲಿ ಅವರು ಹೆಲ್ಪ್ ಮಾಡಿದ್ರು ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ನಮ್ಮ ಜೊತೆಗೆ ಬರೆಯುವ ಯುವ ನಾಯಕ ಅಂತ ಕೇಳಿ ಬರ್ತಾ ಇದೆ. ಜೊತೆಗೆ ಒಂದಿಷ್ಟು ಜನ ಸೀನಿಯರ್ ಲೀಡರ್ಗಳ ಪೈಕಿ ಮತ್ತೆ ಈ ಕ್ಷೇತ್ರವನ್ನ ಮುನ್ನಡೆಸುವ ಸಾಮರ್ಥ್ಯ ಅವರಿಗಿದೆ ಅನ್ನುವಂತ ಮಾತುಗಳು ಕೂಡ ಫೋನ್ ಮಾಡಿ ಆ ಕ್ಷೇತ್ರದ ಮತದಾರರು ತಿಳಿಸಿಕೊಟ್ಟಿದ್ದಾರೆ. ಇನ್ನು ಪಕ್ಷೇತರ ಅಭ್ಯರ್ಥಿ ಬಿ ಪುಟ್ಟಸ್ವಾಮಿ ಅವರು ವೈಯಕ್ತಿಕವಾಗಿ ಸುಮಾರು 3,500 ಮತಗಳನ್ನು ಗಳಿಸಿಕೊಂಡಿದ್ದಾರೆ. ಅಂದರೆ ಒಟ್ಟಾರೆ ಇಲ್ಲಿ ತ್ರಿಕೋನ ಸ್ಪರ್ಧೆ ಇದೆ. ಆದರೆ ರಾಷ್ಟ್ರೀಯ ಪಕ್ಷಗಳ ನಡುವೆ ಅಲ್ಲ, ಅಥವಾ ರಾಜ್ಯದಲ್ಲಿ ಈಗಾಗಲೇ MLAಗಳನ್ನು ಹೊಂದಿರುವಂಥ ಪಕ್ಷಗಳ ನಡುವೆ ಅಲ್ಲ, BJP ಕಾಂಗ್ರೆಸ್ ಮತ್ತು ಪಕ್ಷೇತರ ಅಭ್ಯರ್ಥಿಯ ನಡುವೆ ನೇರ ಪೈಪೋಟಿ ಇದೆ. ಇದು ಕೊಳ್ಳೆಗಾಲ ಚುನಾವಣಾ ಪೂರ್ವ ಸಮೀಕ್ಷೆಯ ಫಲಿತಾಂಶ. ಕಾಂಗ್ರೆಸ್ ಅಲ್ಪ ಮುನ್ನಡೆ, BJP ಅವರ ಹಿಂದಿದೆ. ಅದಾದ ಮೇಲೆ ಪಕ್ಷೇತರ ಅಭ್ಯರ್ಥಿ ಬಿ ಪುಟ್ಟಸ್ವಾಮಿ ಹೆಸರು ಕೇಳಿಬರ್ತಾ ಇದೆ. ಇಲ್ಲಿ ಚುನಾವಣೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಜೊತೆಗೆ ನಾಳೆ ಎರಡು ಕ್ಷೇತ್ರಗಳ ಸಮೀಕ್ಷೆ ನಿಮ್ಮ PowerTV ನಡೆಸ್ತಾ ಇದೆ. ಬೆಳಿಗ್ಗೆ ಒಂದು, ಮಧ್ಯಾಹ್ನ ಒಂದು, ಎರಡು ಕ್ಷೇತ್ರಗಳ ಸಮೀಕ್ಷೆ ಮತ್ತೆ ನಾಳಿನ ಫಲಿತಾಂಶದ ಜೊತೆಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀವಿ. ನಿಮ್ಮ ಮಕ್ಕಳಿಗೆ ದುಡ್ಡಿನ ಪಾಠ ಮಾಡದಿದ್ರೆ ದುಡ್ಡು ಮಾಡೋದಿರಲಿ, ಅವ್ರು ನಿಮ್ಮನ್ನೇ ಮಾರಾಟ ಮಾಡಿಬಿಡ್ತಾರೆ. ಹುಷಾರ್, ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ ಮಕ್ಕಳಿಗೆ ದುಡ್ಡಿನ ಪಾಠ ಮಾಡೋದು ಹೇಗೆ ಅಂತ ಕಲಿಯಿರಿ.